ಏನೇ ಹೇಳ್ಕೊರು ನೀನು. ಎಣ್ಣೆ ಹೊಡಿಯೋದು ಕಲ್ತ ಮೇಲೆ ಅದು ಕಿಕ್ಕೋ ಕಿಕ್ಕು. ಅದೆಂತ ಕಿಕ್ ಅಂತ ಹೇಳ್ತೀಯ ನೀನು? ಕಿಕ್ ಅಂತೂ ಸಖತ್ತಾಗಿ ಸಿಗ್ತೈತೆ ಗಜ್ರುವೆ. ಕಿಕ್ಕು, ಕಿಕ್ಕು, ಕಿಕ್ಕು. ನೀನ್ ಏನೇ ಹೇಳು ಎಣ್ಣೆ ಕುಡಿಯೋದು ಕಲ್ತ್ಮೇಲೆ ನಾನಂತೂನು ಫುಲ್ಲು ಫೇಮಸ್ ಅಂದ್ರೆ ಫೇಮಸ್ ಆಗೋಗ್ಬಿಟ್ಟಿದ್ದೀನಿ ನಾನಂತೂನುವೆ. ಏನೇ ಹೇಳು, ಏನೇ ಮಾಡು ಕಿಕ್ ಮೇಲೆ ಕಿಕ್ಕು, ಕಿಕ್ ಮೇಲೆ ಕಿಕ್ಕು ಗೊತ್ತಾ ನಿಂಗೆ? ಫುಲ್ಲು ಕಿಕ್ಕು. ನೀನ್ ಕಲ್ಸ್ಕೊಟ್ಟಿರೋದಕ್ಕೇನೆ ಬಿಸಿನೆಸ್ ಶುರು ಮಾಡಕ್ಕೆ ಹಂಗೆ ಐಡಿಯಾ ತಲೆದಾಗ ಹಂಗೆ ಬತ್ತಾ ಇರ್ತವೆ. ಏ ನಂಗೂನು ಅಷ್ಟೇನೆ. ಅದೆಲ್ಲ ಹೋಯ್ತಲ್ಲ ಅದು ಪಾನಿಪುರಿ ಅಂಗಡಿ, ಮಸಾಲ ಪುರಿ ಅಂಗಡಿ ಎಲ್ಲಾನುವೆ ಬೇಜಾರಾಗಿ ಕೂತ್ಬಿಟ್ಟೈತೆ ಪಾನಿಪುರಿ ಅಂಗಡಿ ಹೋಯ್ತು, ಮಸಾಲ ಪುರಿ ಅಂಗಡಿ ಹೋಯ್ತು, ಎಲ್ಲ ಅಂಗಡಿನುವೆ ಹೋಯ್ತು ಅಂತ ಹೇಳ್ಬಿಟ್ಟು ಆದ್ರೂ ಬೇಜಾರಿಲ್ಲ. ನೀನ್ ಬೇಜಾರ್ ಮಾಡ್ಕೋಬೇಡ. ನಾನಿಲ್ವಾ? ನಾನ್ ನಿನ್ನನ್ನ ಉದ್ಧಾರ ಮಾಡ್ತೀನಿ. ತಲೆನೇ ಕೆಡಿಸ್ಕೋಬೇಡ. ಫುಲ್ಲು ಟಾಪ್ ಲೆವೆಲ್ಲಾಗಿ ನಿನ್ನ ಉದ್ಧಾರ ಮಾಡ್ತೀನಿ ನಾನು. ನೀನೇನಾರ ಮಾಡು. ನಾನ್ ನಮ್ ಮನೆ ಮುಂದೆ ತಲೆ ಎತ್ಕೊಂಡ್ ನಿಲ್ಬೇಕಣ ಹಂಗ್ ಮಾಡ್ಬೇಕು ನೀನು. ರೇಬುರ್ಷಿಯಾನೆ ನಂಬ್ಬಿಟ್ಟಿದೀನಿ ನಾನು. ಕುಡಿಯೋದು ತರ ಮಜಾ. ನನ್ನ ಹೆಂಡತಿ ಫುಲ್ ಮನೆ ವ್ಯವಹಾರ ಫುಲ್ ಅವಳೇ ನೋಡ್ಕೊತಾವಳೆ. ಅವಳಿಗದೆಂತ ಖುಷಿ ಅನ್ಕೊಂಡಿದ್ಯಾ? ಫುಲ್ ಖುಷಿ ಅವಳಿಗಂತೂ ನಾನು ನೋಡ್ಕೊತಿರೋದೇನೇನೆ. ನನ್ನ ನನಗ್ ಸಿಕ್ಕಿರೋಂಥ ಹೆಂಡ್ತಿನ ಪಡೆಯೋಕೆ ಪುಣ್ಯ ಮಾಡಿದೀನಿ. ಅಯ್ಯೋ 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 ದೇವರ್ಸಿ ನನ್ನ ಮಗನೇ ಕಲ್ತಿರ್ಲಿಲ್ಲ ಏನಿಲ್ಲ ಕುಡಿಯೋದನ್ನ ಅದು ಹೆಂಗ್ ಕಲ್ತ್ಕೊಬಿಟ್ಟ ಅಂತ ಹೇಳ್ಬಿಟ್ಟು ಅಯ್ಯೋ ಲೋಪರ್ ನನ್ನ ಮಗನೇ. ಹಾ, ಯಾವಾಗ ಕಲ್ತ್ಕೊಂಡ ಕುಡಿಯೋದೆಲ್ಲ ನನಗೆ ಈ ಲೋಪರ್ ನನ್ನ ಮಗ ಮೆಟ್ಗಿಟ್ ತಗೊಂಡು ಹಾಕ್ಬೇಕು ಈ ಬೇವರ್ಸಿ ನನ್ನ ಮಗಂಗೆ ಅಲ್ಕ ನನ್ನ ಮಗಂಗೆ ನಾಯಿ ನನ್ನ ಮಗಂಗೆ ಕುಡಿಯೋದೇ ಕಲ್ತಿರ್ಲಿಲ್ವಲ್ಲ. ಈ ಬಾಟ್ಲ್ ಹಿಡ್ಕೊಂಡು ನನ್ನ ಮಗ ಊರಾಗೆಲ್ಲ ನನಗೆ ಓಡಾಡ್ತಾವನೆ ಅಂತ ಹೇಳಿದ್ರೆ ಏನ್ ಅರ್ಥ? ಏನ್ ಆಗೋಗ್ಬಿಟ್ಟೈತ್ ನನ್ನ ಮಗಂಗೆ. ಲೋ ಬೇವರ್ಸಿ ನನ್ನ ಮಗನೇ ಏನ್ಲ ಮಾಡ್ತಾ ಇದ್ಯಾ ಇಲ್ಲಿ? ಯಾರದು? ಓಹ್! ಯಾರದು ಮದರ್ ಇಂಡಿಯಾ. ಹೇಳು. ಹೇಳೋ ಮದರ್ ಇಂಡಿಯಾ ಹೇಳು. ಏನಾಗ್ಬೇಕಿತ್ತು ಮದರ್ ಇಂಡಿಯಾ? ಏನಾಗ್ಬೇಕಿತ್ತು ಹೇಳು? ಮಕ್ಕ ಮುಚ್ಚ ದೇವರ್ಸಿ ನನ್ ಮಗನೇ ಏನ್ಲ ಮಾಡ್ತಿದ್ದೀರಾ ಇಲ್ಲಿ? ತಲೆಗಿಲ್ ಕೆಟ್ಬಿಟ್ಟೈತೆ ನಿನ್ಗೆ? ಯಾ ಲೋಪರ ನನ್ ಮಗ ಈ ಕುಡಿಯೋದನ್ನೆಲ್ಲ ನಿನ್ಗೆ ಕಲ್ಸ್ಕೊಟ್ಟಿದ್ದು? ಹಾ, ಯಾವಾಗಿಂದ ಕಲಿತೀಯ ಕುಡಿಯಕ್ಕೆ? ಮುಚ್ಕೊಂಡು ಹೆಂಗೋ ಸಂಸಾರ ಮಾಡ್ತಾವನೆ ಗಂಡ ಎಂಡ್ರು ಸಂದಕವ್ರೆ ಬುಡು ಕುಸಿಯಾಗಿರ್ಲಿ ಅಂತ ನಾನು ಸುಮ್ಕಿದ್ರೆ ಇದೇನ್ಲ ನಿನ್ ಕೆಟ್ಟ ಅಭ್ಯಾಸ? ಯಾವಳು ಹೇಳಿದ್ಲು? ಯಾ ನನ್ ಮಗ ಹೇಳ್ದೆ ನೀನ್ ಕುಡಿ ಅಂತ ಹೇಳ್ಬಿಟ್ಟು ನಿಂಗೆ? ಏನಾರ ನಿನ್ ತಲೆಗೆಲ್ಲ ಕೆಟ್ಟೋಗ್ಬಿಟ್ಟೈತ ನಿನ್ಗೆ? ಏನ? ಮಗ ಬೇಡ ಅಂತ ಈಚೆ ಕಡೆಗ್ ತಳ್ಳಿ ಮಗಂಗ್ ಊಟ ಇಲ್ದಿದ್ದಾಗ ನೀವ್ ನಮ್ ಬಗ್ಗೆ ಯೋಚನೆ ಮಾಡ್ಲಿಲ್ಲ. ಮಗಂಗ್ ನಿನಗೆ ಅದಿಲ್ದಿದ್ದಾಗ ಇದಿಲ್ದಿದ್ದಾಗ ನಿಂಗ್ ಮಗನ್ ಬಗ್ಗೆ ಯೋಚನೆ ಬರ್ಲಿಲ್ಲ. ಆದ್ರ ನಿನಗೆ ಇವಾಗ ಮಗ ಕುಡಿತಾ ಇರೋದಕ್ ನಿಂಗೆ ಯೋಚನೆ ಬರ್ತೈತಲ್ವಾ? ಬರ್ಬೇಕು ನಿಂಗೆ ಯೋಚನೆ ಬರ್ಲೇಬೇಕು. ಯಾಕೇಳು? ಆ ನನ್ ಬೇಕಿಲ್ಲ ನಿನಗೆ. ನಿಂಗೇನಿದ್ರು ನಿನ್ನ ಮಗಳ ಜೊತೆ ಬೇಕು. ನಾನ್ ಬೇಕಿಲ್ಲ. ನನ್ನಿಷ್ಟ. ಮಗ ಬ್ಯಾಡ ಅಂತ ಈಚೆ ಕಡೆಗ್ ತಳ್ಳುದು ಮ್ಯಾಲೆ. ಏನಕ್ಕೆ ಬೇಕು? ನನ್ನತ್ರ ಯಾಕೆ ಮಾತಾಡ್ಬೇಕು ನೀನು? ನಾನು ಬ್ಯಾಡ ಅಂತ ಬಿಟ್ಬಿಟ್ಟಿದೀಗ ತಾನೆ? ಬಿಡು. ಆರಾಮಾಗಿ ನೆಮ್ಮದಿಯಾಗಿ ಖುಷಿಯಾಗಿರ್ತೀನಿ ಬಿಟ್ಬಿಡು. ಏನ್ಲ ಏನ್ಲ ಆರಾಮಾಗಿತ್ಯ ಖುಷಿಯಾಗಿರ್ತಿ ಅಂತ ಬೊಗಳ್ತಿರೋದ್ ನೀನು? ಹಾ, ಎತ್ತು ಮಗ ಕಣ್ಣೆದ್ರಿಗೆ ನೀ ಹಾಳಾಗೋಯ್ತಾ ಇದ್ರೆ ಯಾವ ತಾಯಿ ತಾನೆ ಸುಮ್ಕಿರ್ತಾಳೆ? ನಿನ್ಗೇನ ಬಂದಿರೋದು ನಿನ್ ದೊಡ್ಡಪ್ಪತ್ತು? ಏನ್ಲ ಬಂದಿರೋದು ನಿನ್ ದೊಡ್ಡ ರೋಗ ನಿಂಗೆ? ದರಿದ್ರು ನನ್ ಮಗನೇ ಏನ್ ಬಂದೈತಿ ಅಂತ ಹೇಳು ನಿನ್ಗೆ ದೊಡ್ಡಪ್ಪತ್ತು? ಬದರಿಡಿಯ ಶಾನೆ ಬೈತೈತಪ್ಪ ರೀ ಬದರಿಡಿಯ. ಏನ್ ಬಂದೈತ್ ದೊಡ್ಡಪ್ಪತ್ತು ಅಂತ ಹೇಳಿದ್ರೆ? ಇಷ್ಟ್ ದಿನ ಮಗ ಊಟ ಇರ್ಲಿಲ್ಲ. ಅವಾಗ ಯಾವ ತಾಯಿನೂ ಬಂದ್ ಕೇಳಿಲ್ಲ, ಯಾವ ಅಕ್ಕನೂ ಬಂದ್ ಕೇಳಿಲ್ಲ. ಇಷ್ಟ್ ದಿನ ನನಗೆ ಏನೇನೂ ಇರ್ಲಿಲ್ಲ. ನಾನು ಬೀದಿನಾಗಿದ್ದೆ. ಕೆಲ್ಸ ಇಲ್ದಿದಂಗ್ ಬೀದಿನಾಗಿದ್ದೆ. ಅವತ್ ನಮ್ಮಮ್ಮ ಬರ್ಲಿಲ್ಲ. ನಾನ್ ನಿನ್ನೊಟ್ಟೆಗೆ ಹುಟ್ಟಿದೀನಿ. ಆದ್ರೆ ಅವಳಲ್ಲ ನಿಧಿ ಬ್ಯಾರೆ ಯಾವಳ ಹೊಟ್ಟೆಗೋ ಹುಟ್ಟಿರೋಳು ಅವಳು. ಅವಳಿಗ್ ಬೆಲೆ ಕೊಟ್ಟಷ್ಟು ನನಗ್ ಬೆಲೆ ಕೊಡಕ್ಕಿಲ್ಲ ಅಂದ್ರೆ ಏನ್ ಅರ್ಥ? ಅಯ್ಯಪ್ಪ! ದಂಡ ಹೊಡಿತೀಯ ನೀನು? ದಂಡ ಹೊಡಿತೀನಮ್ಮ ನೀನು? ಏನಿದ್ರೂನು ಆ ನಿಧಿನೇನೆ ಸರಿ. ಆ ನಿಧಿನೇ ನಿನಗ್ ಸರಿ ಬಿಟ್ರೆ ನಾನ್ ನಿನಗ್ ಸರಿನೇ ಅಲ್ಲ ಬಿಡು. ನಿನಗೆ ಆ ನಿಧಿಗಿನ್ನ ಬೇರೆ ಯಾರು ಮುಖ್ಯ ಅಲ್ಲ. ಆ ನಿಧಿನೇನೆ ಮುಖ್ಯ ನಿನಗೆ. ಅಯ್ಯಪ್ಪ! ಇರೋದಿದ್ದಂಗೆ ಹೇಳಿದ್ರೆ ದಂಡ ಹೊಡಿತೀಯ ನೀನು? ಆ? ಅಲ್ಕ ನನ್ನ ಮಗನೇ ಅವಳ ಕಾಲ್ ಧೂಳ್ಗೂ ಸಮ ಇಲ್ಲ ಇಲ್ಲ ನೀನು. ಅವಳು ಎಷ್ಟು ಕಷ್ಟಪಟ್ಟವಳೆ ಏನ್ ಮಾಡವಳೆ ಅವಳು ನಮಗೋಸ್ಕರ ಅಂತ ಹೇಳ್ಬಿಟ್ಟು ಹಗಲು ರಾತ್ರಿ ಎಷ್ಟೆಲ್ಲ ಕಷ್ಟಪಟ್ಟವ್ರೆ ನಿಂಗೇನ ಗೊತ್ತೇನಿಲ್ಲ ನಿನಗೆ? ಆ, ಏನಾರ ಒಸಿನ ಗೊತ್ತಾ ನಿನ್ಗೆ? ದೇವ್ಯವರ್ಸಿ ನನ್ನ ಮಗನೇ ನಿಂಗೇನಾರ ತಲೆಗಿಲೆ ಕೆಟ್ಟೋಗಿಲ್ಲ ತಾನೇ ನಿನ್ಗೆ? ನಿನ್ಗೇನ್ ಬಂದಿರೋದು ನಿಂಗೆ ದೊಡ್ಡ ರೋಗ ನಿನ್ಗೆ? ಹಾ, ಏನ್ಲ ಬಂದೈತಿ ನಿಂಗೆ ದೊಡ್ಡ ರೋಗ ನಿಂಗೆ? ಬೇವರ್ಸಿನ ತಕೊಬಿಟ್ಟು ಬಂದು ಹಾ ಕುಡ್ಕೊಂಬಿಟ್ಟು ಬಂದು ನಿಧಿ ಬಗ್ಗೆ ಏನೇ ಮಾತಾಡ್ತೀಯ? ಏನ್ಲ ಗೊತ್ತು ನಿಂಗೆ ಅವಳ ಬಗ್ಗೆ? ಏನ್ಲ ಗೊತ್ತು? ಹಾ, ಹೊಲ್ದಾಗೆ ಜಮೀನಾಗೆ ಅವ್ರ ಅಪ್ಪ ಅಂತ ಹೇಳ್ಬಿಟ್ಟು ಸಂಪಾದನೆ ಮಾಡಿ ಮಡಗಿರೋದೆಲ್ಲನೂ ಅವಳು ಬೆಳೆ ಬೆಳಿಲಿ ಏನಾರ ಎತ್ಕೊಂಡು ಹೋಗ್ಬಿಟ್ಟು ಅವಳ ಮನೆಗೆ ಮಡಿಕತಾ ಇದ್ಲು ಅಂತ ಅನ್ಕೊಂಡ್ಲೇನಾ? ಅಯ್ಯೋ ತಗಳಮ್ಮ ಅಂತ ಕೊಡೋಳು. ಅಷ್ಟೇ ಅಲ್ಲ ನೀನು ಓದ್ಸಕ್ ಕಾಸಿಲ್ಲ ಅಂತ ಹೇಳಿದ್ರೆ ಲಕ್ಷ ಸುರಿಬೇಕಿತ್ತಲ್ಲಪ್ಪ ನಿಂಗೆ. ಅವಾಗ ಕಾಸಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ದಾಗೆಲ್ಲನೂ ತಂದು ಎಲ್ಲ ಇಟ್ರು ಸಿಕ್ಕೊಳ್ಳಿ ನಿನಗೆ. ಇವತ್ತು ಮಾತಾಡ್ಬೇಕಾಗಿದ್ದೆ ನೀನು ಬಿಡು. ನಿಮ್ಮ ಅಕ್ಕನ ಬಗ್ಗೆ ಮಾತಾಡ್ಲೇಬೇಕು. ಓದ್ತೀನಿ ಅಂತ ಹೇಳ್ಬಿಟ್ಟು ಅವಳು ಯಾವಳನ್ನ ಲವ್ ಮಾಡ್ಕೊಂಡವಳು ನೀನು ಎಂಡ್ರನ ಎಲ್ಲೋ ಮಡಿಕೊಂಡಿದ್ದಲ್ಲ. ಆವಾಗ ನಿಂಗೆ ಅರ್ಥ ಆಗ್ಲಿಲ್ಲ ಅಲ್ವಾ? ನಿಮ್ಮ ಅಕ್ಕ ಕಳಿಸ್ತಿರೋ ದುಡ್ಡೆಲ್ಲನೂ
ಏನ್ ನಾನ್ ಕಳಿಸ್ತಿದ್ದೆ ಅನ್ಕೊಬಿಟ್ಟೆನ್ಲ ದುಡ್ಡೆಲ್ಲನೂ ಆ ನಿಮ್ಮ ಅಕ್ಕ ಕಣಲೆ ಕಳಿಸ್ತಾ ಇದ್ದಿದ್ ಕಾಸೆಲ್ಲನೂ ನಾನು ಅಲ್ಗೂ ಬುಡಮ್ಮಿ ಅತ್ತಾಗಿ ಏನು ಓದ್ತಾನ ಲೋಪರ್ ನನ್ನ ಮಗ ಅಂತ ಹೇಳಿದ್ರು ನಾನು ತಮ್ಸಂದಕ್ಕಿರ್ಬೇಕು ನಾನು ತಮ್ಸಂದಕ್ಕಿರ್ಬೇಕು ಅಂತ ಕಳ್ಸಿದ್ದಕ್ಕೆ ಇಂತ ಮಾತಾಡ್ತೀಯಲ್ಲ. ಯಪ್ಪ ಬಿಡಮ್ಮ ನನ್ನ, ಬಿಡಮ್ಮ ಸುಮ್ಕೆನೇನೆ. ನೀನ್ ಏನೇ ಹೇಳು, ನೀನ್ ಎಲ್ಲ ಅವಳ ಪರನೇನೆ, ನಮ್ಮ ಪರ ಏನೂ ಇಲ್ಲ ನೀನು. ನನಗೆ ಗೊತ್ತು ಈಗೇನು ನಾನು ಕುಡ್ದು ಹಾಳಾಗೋಯ್ತೀನಿ, ನಿನ್ಗೆ ಅದಕ್ಕೆ ಏನೂ ಆಗ್ಬೇಕಾಗಿಲ್ಲ. ನಿನ್ನ ಮಗಳು ಕಾಲು ದುಳ್ಸಬೇಕು ಅನ್ನೋ ಸಭೆ ಇಲ್ಲ, ಹಾಗಂತ ನಾನು ಹೆಂಗನ ಮಾಡ್ಕೊತೀನಿ. ಬಿಸ್ನೆಸ್ ಮಾಡ್ಬಿಟ್ಟು ಟಾಪ್ ಆಗಿ ಬರ್ತಿದ್ದೆ ನಾನು, ನೋಡ್ತಾ ಇರು. ನೀನೇ ಹೊಟ್ಟೆ ಉರ್ಕೋಬೇಕು. ಏಯ್ ಮುಚ್ಚಲ ಬಾಯ್ನ, ನಿನಗೆ ಬುದ್ಧಿ ಬರಲಿ, ನಿನ್ನ ಹೆಂಡತಿಗೆ ಬುದ್ಧಿ ಬರಲಿ, ದುರಂಕಾರ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮಪ್ಪ ಎಲ್ಲ ಮಾತಾಡ್ಕೊಂಡು ನಿನ್ನ ಬ್ಯಾರೆ ಮನೆಗೆ ಕಳಿಸಿದ್ದು ನಿನ್ನ ಮೇಲೆ ದ್ವೇಷ ಕಲ್ವಲೆ. ನೀನು ಸಂದಕ್ಕಾಗಲಿ, ನನ್ನ ಮಗ ಸಂದಕ್ಕಾಗಲಿ, ನನ್ನ ಮಗಂಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ನನವೇ ಮಾಡಿದ್ದು. ಅದು ಬಿಟ್ಟು ನನಗೇನಾದ್ರು ತಲೆಗಿಲೆ ಕೆಟ್ಬಿಟ್ಟೈತಾ ಏನು ನನಗೆ? ನೀನೆಲ್ಲ ಈಚೆ ಕಡೆಗೆ ಕಳ್ಸಕ್ಕೆ ಮಗ ಇವತ್ತು ಅರ್ಥ ಮಾಡ್ಕೊತಾನೆ, ನಾಳೆಗೆ ಅರ್ಥ ಮಾಡ್ಕೊತಾನೆ, ಬದಲಾಯ್ತಾನೆ. ಏನೇನೋ ಕನ್ಸು ಕಟ್ಕೊಂಡಿದ್ದೆ ನಾನಂತುನ್ವೆ. ಒಸಿ ಎಲ್ಲ ಕಣಲ್ಲ, ಬೇಜಾನ್ ಕನ್ಸು ಕಟ್ಕೊಬಿಟ್ಟಿದ್ದೆ. ಆದರೆ ನೀನು ಅದನ್ನೆಲ್ಲ ನುಚ್ಚು ನೂರು ಮಾಡಿ ಬಿಸಾಕ್ಬಿಟ್ಟೆ ಕಣಲೆ ನೀನು. ನೀನು ಬದಲಾಗಕ್ಕಿಲ್ಲ, ನೀನು ಇನ್ನೂ ಹಾಳಾಗೋಯ್ತಾ ಇದೆಯಾ ಬಿಟ್ಟ ಬದಲಾಗಕ್ಕಿಲ್ಲ. ಬೇವರ್ಸಿ ನನ್ನ ಮಗನಿಗೆ ಕೆಲಸ ಮಾಡ್ಕೊಂಡು ಎಂಟಿನ ಸಾಕೊಂಡು ನೆಮ್ಮದಿಗಿರೋದು ಬಿಟ್ಬಿಟ್ಟು ಆ ಹೆಣ್ಣೈಕ್ಳನ್ನ ಗಾರ್ಮೆಂಟ್ಸ್ ಕಳ್ಸ್ಕೊಂಡು ನೀನು ಇಲ್ಲಿ ಕುಡ್ಕೊಂಡು ಬಿದ್ದಿದ್ಯಲ್ಲ ನೀನು. ಯಾರು ನಿಂಗೆ ಮೆಟ್ನಾಗ ಹಾಕೋರಿಲ್ಲ ನೋಡು, ಬೂಟ್ಸ್ ಕಲಕ್ಕೆ ಒದ್ಯಾರಿಲ್ಲ ನೋಡಿ ಯಾರು ಮನೆಯಾಗೆ. ಅದಕ್ಕೆ ಹಿಂಗೆ ಆಡ್ತಿದ್ದೀಗಲ್ಲ. ನನಗೆ ದೂರ ಇದ್ರು ನಿನ್ನ ಕತೆ ಏನು ಗೊತ್ತಾಗಕ್ಕಿಲ್ಲ ಅಂತ ಅನ್ಕೋಬಿಟ್ಟೆ ಇಲ್ಲ ನಿಂಗೆ. ಈಗ ಸುಬ್ಗೆ ನನಗೆ ರೈಸ್ ಮಾಡ್ಬೇಡ ಕಣಪ್ಪ, ನೀನು ಹೊಂಟೋಗ್ಬಿಡು. ಸುಬ್ಗೆ ನನಗೆ ಪಿತ್ತ ಎಲ್ಲ ರೈಸ್ ಬಡಿಸ್ಬಿಡ ನೀನು. ನನಗೆ ಪಿತ್ತ ರೈಸ್ ಆಯ್ತು ಸುಬ್ಗೆ ಬಿಡಕ್ಕಿಲ್ಲ ನಾನು ಅಷ್ಟೇನೆ. ನಂಗೆ ಸುಮ್ಮನೆ ಟೆಪ್ಪರ್ ರೈಸ್ ಬಡಿಸ್ಬಿಡ ನೀನು. ಹೋಯ್ತಾ ಇರು ಸುಬ್ಗೆನೇನೆ. ಏನು ಅರ್ಕೊಬಿಟ್ಟಿದ್ಯಾ ನೀನು ನನ್ನ? ಏನು ಅರ್ಕೊಂಡಿದ್ಯಲ್ಲ ನನ್ನ ಸುಮ್ಮನೆ ಅಂತ ಅರ್ಕೊಬಿಟ್ಟ ನೀನು ನನ್ನ? ಹೋಗಿ ಸುಮ್ಕೆನೇನೆ ಹೋಗಂತ ಹೇಳಿದ್ನಲ್ಲ, ಹೋಯ್ತಾ ಇರೋ. ನನ್ನ ಜೀವನ ನನ್ನ ಹೆಸರು ಏನಾರ ಮಾಡ್ಕೊತೀನಿ. ನನಗಿಂತ ಯಾರು ಮಾತಾಡ್ಕೊಡ್ದು. ಬಿಸ್ನೆಸ್ ಮಾಡಿ ಟಾಪ್ ಆಗಿ ಬಂದಾಗ ಬರ್ತಿರಲ್ಲ, ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ಹೇಳ್ಬಿಟ್ಟು ಆವಾಗ ಬಂದು ಮಾತಾಡಿ. ಅಲ್ಲಿ ಗಂಟದಂತಾಗ ಏನಾರ ಮಾತಾಡಿದ್ರು ನಾನಂತೂ ಸುಮ್ಕಿರಕ್ಕಿಲ್ಲ. ಅಮ್ಮ ಅಂತ ಇಷ್ಟು ದಿನ ಬೆಲೆ ಇಟ್ಕೊಂಡಿದ್ದೆ, ಇವತ್ತೆಲ್ಲ ಕಳ್ಕೊಬಿಟ್ಟೆ. ನನ್ನ ಫ್ರೆಂಡ್ ಮುಂದೆ ನನಗೆ ಅವಮಾನ ಮಾಡ್ಬಿಟ್ಟು ಎಲ್ಲ ಕಳ್ಕೊಬಿಟ್ಟೆ ನೀನು. ಮಾಡ್ತೀನಿ ನಿನಗೆ. ಅದಕ್ಕ ನನ್ನ ಮಗನೇ ಕುಡಿದ್ ಸಾಯಿ. ಯಾ ಬೇವರ್ಸಿ ನನ್ನ ಮಗ ಕಳ್ಸಿದ್ ನಾವು ನಾಳಾಗೋಯ್ತಾನೆ. ನೀನು ಎತ್ತಾಕೊಂಡೋಗಿಲ್ಲನ ಕುಡಿಯೋದು ಬಿಡ್ತಾರಲ್ಲ ಅಂತ ತಕ್ಕ ಹಾಕ್ಬಿಟ್ಟು ಬರ್ಬೇಕು ನಿನಗೆ. ಹೊಸ ಅಭ್ಯಾಸ ಕಲ್ತ್ಕೊಂಡು ಹೊಸ ಅಭ್ಯಾಸನ. ನೀನು ಎಂಡ್ರು ಯಾರು ಮೆಟ್ನಾಗ ಹೊಡಿಯಲ್ಲ ಅನ್ನಿಸೋದಲ್ಲ ಮನೆಗೆ, ಅದಕ್ಕೆ ಹಿಂಗೆ ಆಡ್ತಿದ್ದೀಗ ನೀನು. ನನ್ನ ಮಗನೇ ಸಾಯಿ. ಒಂದಲ್ಲ ಒಂದಿನ ಗೊತ್ತಾಯ್ತದೆ ನಿಂಗೆ ಅಮ್ಮ ಅಮ್ಮ ಅಂತ ಬತ್ತಿಯಲ್ಲ, ಆವಾಗ ನಿಂಗೆ ಅರ್ಥ ಆಯ್ತದೆ. ಅಲ್ಲಿ ಗಂಟ ನಿಂಗೆ ಅಮ್ಮನೂ ಅರ್ಥ ಆಗಕ್ಕಿಲ್ಲ, ಅಪ್ಪನೂ ಅರ್ಥ ಆಗಕ್ಕಿಲ್ಲ. ನೆಲ ಕಚ್ಬಿಟ್ಟು ನೆಲಕ್ಕೆ ಬೀಳ್ತಿಯಲ್ಲ, ಎಲ್ಲರೂ ಕೈ ಕೊಡ್ತಾರಲ್ಲ, ಅವಾಗ ಮನೆಗೆ ಬತ್ತಿಯಲ್ಲ, ಅವಾಗ ಗೊತ್ತಾಯ್ತದೆ. ಅವತ್ತು ಉತ್ತರ ಕೊಡ್ತೀನಿ. ಹೋಗೋಗ್ರಿ, ಎಲ್ಲರೂ ಬಿಟ್ಟೋಗ್ರಲ್ವಾ, ಹೋಗ್ರಿ. ನನಗೇನು ಬೇಕಾಗಿಲ್ಲ. ಒಯ್ತಾ ಇರ್ರಿ ಎಲ್ಲರೂ. ನನ್ನ ತಲೆನೇ ಕೆಡಿಸ್ಕೊಳಕ್ಕಿಲ್ಲ. ಒಯ್ತಾ ಇರ್ರಿ. ನನಗಂತೂ ಬೇಜಾರಾಗೋಗ್ಬಿಟ್ಟೈತೆ. ಒಯ್ತಾ ಇರ್ರಿ ಅಷ್ಟೇನೆ. ನಿನ್ನ ಮಕ್ಕಿಷ್ಟು ಮಾಡ್ತೀನಿ ಕಣ, ಹಿಂಗೆ ಮಾಡ್ತೀನಿ. ಊರವ್ರಿಗೆಲ್ಲ ಬುದ್ಧಿ ಹೇಳ. ನಮ್ಮ ಮನೆಗೇನೆ ಇಂಥದ್ದರಿದ್ರು ನನ್ನ ಮಗ ಉಟ್ಬಿಟ್ಟ. ನೋಡ್ದಾಗ ನಮ್ಮ ಅಪ್ಪನ ಪ್ರೀತಿನ ಮಗ ಊಟ ಮಾಡ್ಲಿಲ್ಲ ಅಂದ್ರೆ ಕೇಳಕ್ಕಿಲ್ಲ. ಮಗ ಕೂತ್ರು ನಿಂತ್ರು ಕೇಳಕ್ಕಿಲ್ಲ. ನಮ್ಮ ಅಮ್ಮಂಗೆ ಏನಿದ್ರು ಮಗ ಕುಡ್ಕೊಂಬಂದ್ರೆ ಮಾತ್ರ ಕೇಳೋದು. ಅದು ನಿಜನೇ ಬಿಡು. ಗೊತ್ತಾಯ್ತು, ಇವಾಗೆಲ್ಲ ಗೊತ್ತಾಯ್ತು.